ಹಾಯ್ ಹಲೋ ಎಲ್ರಿಗೂ ನಮಸ್ಕಾರ. ನಾನು ನಿಮ್ಮ ವೀರೇಶ್ ಫ್ರಮ್ ವೀರು ಇನ್ಫೋಟೆಕ್ ಯೂಟ್ಯೂಬ್ ಚಾನಲಿಂದ. ಸ್ನೇಹಿತರೆ, ಇವತ್ತು ನಾನು ಎಕ್ಸಾಕ್ಟ್ ಆಗಿ ಮಂಡ್ಯ ಜಿಲ್ಲೆಯ ನಾಗಮಂಗಲ ತಾಲೂಕಿನ ಬೆಳ್ಳೂರು ಕ್ರಾಸ್ ಹತ್ರ ಒಬ್ಬ ರೈತರಿದ್ದಾರೆ. ಅವ್ರ ಹೆಸರು ಕೃಷ್ಣಮೂರ್ತಿ ಅಂತೇಳಿ. ಸೊ ಅವ್ರ ಹತ್ರ ಬಂದಿದ್ದೀನಿ. ಸ್ನೇಹಿತರೆ, ನೀವೆಲ್ಲ ಥಿಂಕ್ ಮಾಡ್ತಿರ್ಬೋದು, ಇವನು ಏನಕ್ಕೆ ಮಂಡ್ಯ ಜಿಲ್ಲೆಗೆ ಹೋಗಿದ್ದಾನೆ, ಇವಾಗ ನೆಕ್ಸ್ಟ್ ಟಾಪಿಕ್ ಏನು ತೊಗೊಂಡಿದ್ದಾನೆ ಅಂತೇಳಿ. ನೆಕ್ಸ್ಟ್ ಏನು ತೊಗೊಂಡಿದ್ದೀನಿ ಅಂತಂದರೆ ಒಂದು ಇಂಟ್ರೆಸ್ಟಿಂಗ್ ಟಾಪಿಕ್ನ ತೊಗೊಂಡಿದ್ದೀನಿ. ಅದೇನಂತಂದರೆ ಗಿನಿ ಪಿಗ್ ಅಂತೇಳಿ. ಗಿನಿ ಪಿಗ್ ಅಂದರೆ ಏನು ಹೇಳಿ, ಇಂಗ್ಲೀಷಲ್ಲಿ ಇರೋ ವರ್ಡ್ನ ಕನ್ನಡಕ್ಕೆ ಟ್ರಾನ್ಸ್ಲೇಟ್ ಮಾಡಿದ್ರೆ ಪಿಗ್ ಅಂದರೆ ಹಂದಿ. ಆ್ಯಕ್ಚುಲಿ ನೀವು ಥಿಂಕ್ ಮಾಡ್ತಿರ್ಬೋದು, ಹಂದಿ ಅಂದರೆ ಹಂದಿ ಸಾಕಾಣಿಕೆ ಬಗ್ಗೆನಾ ಅಂತೇಳಿ ಕಾಮನ್ ಆಗಿ ಥಿಂಕ್ ಮಾಡ್ಬೋದು. ಬಟ್ ಇದು ಹಂದಿ ಸಾಕಾಣಿಕೆ ನಾವು ಜನರಲ್ ಆಗಿ ನೋಡ್ತೀವಲ್ಲ, ಹಂದಿ ಊರಲ್ಲಿ ಆಗಲಿ ಕೆಲವೊಬ್ಬರು ಹಂದಿ ಸಾಕಾಣಿಕೆ ಮಾಡ್ತಾರಲ್ವ, ಆ ಥರ ಹಂದಿ ಅಲ್ಲ ಇದು. ಆ್ಯಕ್ಚುಲಿ ಹೇಳ್ಬೇಕಂತಂದರೆ ಇದು ಎಷ್ಟು ಕ್ಯೂಟ್ ಆಗಿರುತ್ತೆ ಅಂತಂದರೆ, ಸೇಮ್ ನಮ್ಮ ಒಂದು ಮೊಲ, ವೈಟ್ ಮೊಲ ಇರುತ್ತಲ್ಲ, ಸೇಮ್ ಅದೇ ಥರ, ಅದಕ್ಕಿಂತ ಒಂದು ಇನ್ನೂ ಚೆನ್ನಾಗಿ ಒಳ್ಳೆ ಕ್ಯೂಟಾಗಿರುತ್ತೆ ಇದು. ಸೊ ಅದ್ರ ಬಗ್ಗೆ ನಾನು ವಿಡಿಯೋ ಮಾಡೋದಕ್ಕೆ ಬಂದಿದ್ದೀನಿ. ಇದನ್ನು, ಈ ಒಂದು ಗಿನಿ ಪಿಗ್ ಅನ್ನೋದನ್ನು ಯಾಕೆ ಬಳಸ್ತಾರೆ, ಇದು ಮಾಂಸಕ್ಕೆ ಬಳಸ್ತಾರಾ, ಏನಾದರೂ ಪರ್ಟಿಕ್ಯುಲರ್ ಏನಾದರೂ ಪರ್ಪಸ್ ಇದನ್ನ, ಇಲ್ಲಾಂತಂದರೆ ಯಾರಾದರೂ ಶ್ರೀಮಂತರು ಪೆಟ್ಗಳಾಗಿ ಸಾಕ್ತಾರಲ್ವ, ಆ ಥರ ಸಾಕ್ತಿದ್ದಾರೆ. ಸೊ ಎಲ್ಲದ್ರ ಬಗ್ಗೆನೂ ನಾವು ಸರ್ ಹತ್ರ, ಅಂದರೆ ಕೃಷ್ಣಮೂರ್ತಿ ಅವ್ರ ಹತ್ರ ನಾವು ಇನ್ಫಾರ್ಮೇಷನ್ ತೊಗೊಳ್ಳೋಣ. ಸೊ ಅವ್ರನ್ನ ಇಂಟ್ರೊಡ್ಯೂಸ್ ಮಾಡ್ಕೊಳ್ಳೋಣ ಬನ್ನಿ. ಗಾಯ್ಸ್ ವೇಟ್ ಯಾಕೆ ಸ್ವಲ್ಪ ತೊಂದರೆ ಜಾಸ್ತಿ ಪಡ್ತಾ ಇದ್ದೀರಾ ನೋಡ್ಬೇಕಂತೇಳಿ ಕೃಷ್ಣಮೂರ್ತಿ ಅವ್ರನ್ನ ಇಂಟ್ರೊಡ್ಯೂಸ್ ಮಾಡ್ತೀನಿ. ನಿಮ್ಮ ಸಲುವಾಗಿನೇ ಇಲ್ಲಿ ಬಂದಿದ್ದೀನಿ, ಇಂಟ್ರೊಡ್ಯೂಸ್ ಮಾಡ್ತೀನಿ ನಿಮಗೆ. ಇಂಟ್ರೊಡ್ಯೂಸ್ ಮಾಡೋದಕ್ಕಿಂತ ಮುಂಚೆ ನಮ್ಮ ಚಾನಲ್ನ ಯಾರಾದರೂ ಹೊಸದಾಗಿ ನೋಡ್ತಾ ಇದ್ದೀರಾ ಅಂತಂದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಸೊ ನಮ್ಮ ಚಾನಲ್ ಇವಾಗ ತಾನೇ ಗ್ರೋ ಆಗ್ತಾ ಇದೆ. ನೀವು ಸಬ್ಸ್ಕ್ರೈಬ್ ಮಾಡಿಕೊಂಡು ನನಗೆ ಸಪೋರ್ಟ್ ಮಾಡಿದರೆ ನೀವು ಇದನ್ನು, ನಾನು ನಿಮಗೆ ಒಂದು ಒಳ್ಳೆ ಇನ್ಫಾರ್ಮೇಷನ್ನ ಕೊಡೋಕ್ಕೆ ನಾನು ರೆಡಿ ಇದ್ದೀನಿ. ಇನ್ನೊಂದು ಇಂಪಾರ್ಟೆಂಟ್ ಅಪ್ಡೇಟ್ ಹೇಳಬೇಕು. ಅಪ್ಡೇಟ್ ಏನಂತಂದರೆ, ಯಾರಾದರೂ ಇವಾಗ ಏನೋ ಒಂದು ಡಿಫ್ರೆಂಟಾಗಿ ಮಾಡ್ತಾ ಇರ್ತೀರಾ, ನಿಮ್ಮದೊಂದು ಫಾರ್ಮ್ ಇರುತ್ತೆ, ನಿಮ್ಮ ಒಂದು ಫಾರ್ಮ್ ಬಗ್ಗೆ ನಮ್ಮ ಚಾನಲಲ್ಲಿ ಅಡ್ವರ್ಟೈಸ್ ಮಾಡಬೇಕನ್ನೋ ಒಂದು ನಿಮ್ಗೆ ಉದ್ದೇಶ ಇದ್ದರೆ, ಸೊ ಇಲ್ಲಿ ಕಾಣಿಸ್ತಾ ಇದೆಯಲ್ವಾ, ಈ ನಂಬರ್ಗೆ ನೀವು ಕಾಲ್ ಅಥವಾ ವಾಟ್ಸಪ್ ಮಾಡ್ಬೋದು. ನಾನು ನಿಮಗೆ ಕಮ್ಯುನಿಕೇಟ್ ಮಾಡಿಬಿಟ್ಟು ನಿಮ್ಮ ಒಂದು ಫಾರ್ಮ್ಗೆ ನಾನು ಬರೋದಕ್ಕೆ ಟ್ರೈ ಮಾಡ್ತೀನಿ. ಸೊ ಇವಾಗ ಬನ್ನಿ, ಇವಾಗ ಅವ್ರನ್ನ ಇಂಟ್ರೊಡ್ಯೂಸ್ ಮಾಡ್ಕೊಳ್ಳೋಣ. ಹಾಯ್ ಸ್ನೇಹಿತರೆ, ಎಲ್ರಿಗೂ ನಮಸ್ಕಾರ. ನಿಮ್ಗೆ ಗೊತ್ತಿರೋ ಹಾಗೆ ನಾನು ನಿಮ್ಮ ವೀರೇಶ್ ಫ್ರಮ್ ವೀರು ಇನ್ಫೋಟೆಕ್ ಯೂಟ್ಯೂಬ್ ಚಾನಲಿಂದ ಸುಮಾರು 7 ವರ್ಷದ ಕೆಳಗಡೆ, ಅಂದರೆ 2016 ಈ ಗಿನಿ ಪಿಗ್ ಫಾರ್ಮಿಂಗ್ನ ಸ್ಟಾರ್ಟ್ ಮಾಡಿದರು. ಸೊ ಈ ಒಂದು ಫಾರ್ಮಿಂಗ್ನ ಸ್ಟಾರ್ಟ್ ಮಾಡಿದಾದ್ಮೇಲೆ ಇವರು ಜರ್ನಿನ ಇವಾಗ ತಿಳ್ಕೊಳ್ಳೋಣ ನಾವು. ಸರ್ ನಮಸ್ಕಾರ. ಸರ್, ಇವಾಗ ನೀವು 7 years ಬ್ಯಾಕು ಗಿನಿ ಪಿಗ್ ಫಾರ್ಮ್ನ ಸ್ಟಾರ್ಟ್ ಮಾಡಿದ್ರಿ. ಸೊ ಫಸ್ಟು ನೀವು ಯಾವ ಥರ ಸ್ಟಾರ್ಟ್ ಮಾಡಿದ್ರಿ ಸರ್? ಫಸ್ಟ್ ಏನಾದರೂ ಬೇರೆ ಥಾಟ್ ಪ್ರೋಸೆಸ್ ಇತ್ತಾ, ಇವಾಗ ಇಲ್ಲಾಂದರೆ ಗಿನಿ ಪಿಗ್ನೇ ಸ್ಟಾರ್ಟ್ ಮಾಡ್ಬೇಕನ್ನೋ ಥಾಟ್ ಪ್ರೋಸೆಸ್ ಇತ್ತಾ ನಿಮಗೆ? ಫಸ್ಟ್ ನಾನು ರ್ಯಾಬಿಟ್ ಮಾಡ್ಬೇಕಂತ ಬಂದೆ. ರ್ಯಾಬಿಟ್ ನ ರಿಸರ್ಚ್ ಮಾಡಿದಾಗ ಆಲ್ರೆಡಿ ಮಾರ್ಕೆಟಿಂಗ್ ಅದು ಹೋಗಿತ್ತು. ಅವಾಗ ಹೊಸದಾಗಿ ಏನಾರ ಮಾಡ್ಬೇಕಂತ ಅಂದಾಗ ಇದು ಗಿನಿ ಪಿಗ್ ನನ್ ಕಣ್ಣಿಬಿತ್ತು. ಓಕೆ, ಇದ್ರ ಮೇಲೆ ಏನಾದ್ರು ಪ್ರಯೋಗ ಮಾಡ್ಬೋದಾ ಅಂತ ಅನ್ಕೊಂಡು ಸ್ಟಾರ್ಟಿಂಗ್ ಅಲ್ಲಿ ಒಂದು 100 ಮರಿ ಹಾಕೊಂಡೆ. 100 ಮರಿ ಹಾಕೊಂಡಾಗ್ಲೂ ಫಸ್ಟ್ ಏನೇ ಒಂದು 60 ಮರಿ ಸತ್ತೋಯ್ತು, 40 ಮರಿ ಉಳ್ಕೊಂತು. 40 ಮರಿಯಿಂದ ನಾನು ಸ್ಟಾರ್ಟ್ ಮಾಡಿದಾಗ ಅದರೊಳಗೆ 20 ಮೇಲ್ಸ್, ಫೀಮೇಲ್ಸ್ 20 ಮೇಲ್ಸ್ 20 ಉಳ್ಕೊಂಡಿತ್ತು. 20 ಫೀಮೇಲ್ಸ್ ಅಲ್ಲೇ ನಾನು 50 ಮರಿ ಫಸ್ಟ್ ಇದ್ರಲ್ಲೇ ಅಟೆಂಪ್ಟ್ ಅಲ್ಲೇ ಮರಿ ಬಂದಿತ್ತು. ಅದು ಸಕ್ಸಸ್ ಆಗುತ್ತೆ, ಮಾಡ್ಬೋದು ಅಂತ ಅಂದಾಗ ಬೈಬ್ಯಾಕ್ ಸ್ಕೀಮ್ ಅಲ್ಲಿ ನಾನು ಮೋಸ ಹೋದೆ. ಇವಾಗ ನೆಕ್ಸ್ಟ್ ನಾನೇ ಇದ್ರಲ್ಲಿ ಏನಾರ ಮಾಡ್ಬೋದಾ ಅಂತ ರಿಸರ್ಚ್ ಮಾಡ್ತಾ ಹೋದಾಗ, ಓಕೆ ಮಾರ್ಕೆಟಿಂಗ್ ಮಾಡ್ಬೋದು ಅಂತ ಹುಡುಕ್ತಾ ಒಳ್ಳೆ ಮಾರ್ಕೆಟಿಂಗ್ ಸಿಕ್ತು. ಇವಾಗ ಅದೇ ಕಂಟಿನ್ಯೂ ಮಾಡ್ತಾ ಇದ್ದೀನಿ. 7 years ಆಯ್ತು ಆಲ್ಮೋಸ್ಟ್. ಇವಾಗ ನನ್ನದು 100 ಮರಿಯಿಂದ 40 ಮರಿ ಆಗಿ, 40 ಮರಿಯಿಂದ ಇವಾಗ 2000 ಆಗಿದೆ. ನೆಕ್ಸ್ಟ್ ಇನ್ನು ಬೇರೆ ಬೇರೆ ಸ್ಟೆಪ್ ತಗೊಂತಾ ಹೋಗ್ತಾ ಇದ್ದೀನಿ. ನೋಡೋಣ ಮುಂದಕ್ಕೆ ಏನಾಗುತ್ತೆ ನೋಡ್ಕೊಂಡು ಮಾಡ್ತೀನಿ, ಕಂಟಿನ್ಯೂ ಮಾಡ್ತೀನಿ. ಸರ್, ಓಕೆ ಸರ್. ಇವಾಗ ಈ ಗಿನಿ ಪಿಗ್ ಅನ್ನೋದು ಏನಕ್ಕೆ ಯೂಸ್ ಮಾಡ್ತಾರೆ ಸರ್? ತುಂಬ ಜನ ಬೇರೆ ಒಂದು ಮಾಧ್ಯಮಗಳಲ್ಲಿ ನೋಡಿರೋ ಪ್ರಕಾರ ಮಾಂಸಕ್ಕಾಗಿ ಬಳಸ್ಬೋದು, ಮತ್ತು ಪೆಟ್ಗಳಾಗಿ ಬಳಸ್ಬೋದು, ಮತ್ತು ರಿಸರ್ಚ್ ಆಗಿ ಬಳಸ್ಬೋದು ಅಂತೇಳಿ ಕೆಲವೊಂದು ಮಾಧ್ಯಮಗಳಲ್ಲಿ ನೋಡಿದ್ದೀನಿ. ಬಟ್ ಆ್ಯಕ್ಚುಲ್ ಆಗಿ ಈ ಒಂದು ಗಿನಿ ಪಿಗ್ನ ಆ್ಯಕ್ಚುಲ್ ಆಗಿ ಏನಕ್ಕೆ ಯೂಸ್ ಮಾಡಬೇಕು ಸರ್? ಆಕ್ಚುಲಿ ಬಂದು ಪೆಟ್ಗೂ ಯೂಸ್ ಮಾಡ್ತಾರೆ, ಮಾಂಸಕ್ಕೂ ಯೂಸ್ ಮಾಡ್ತಾರೆ, ರಿಸರ್ಚ್ಗೂ ಯೂಸ್ ಮಾಡ್ತಾರೆ. ಮೋಸ್ಟ್ ನಮ್ಮ ಇಂಡಿಯಾದಲ್ಲಿ ಜಾಸ್ತಿ ಹೋಗ್ತಾ ಇರೋದು ರಿಸರ್ಚ್ ಜಾಸ್ತಿ ಹೋಗ್ತಾ ಇರೋದು. ಬೇರೆ ದೇಶಗಳಲ್ಲಿ ತಿನ್ನಕ್ಕೆ ಯೂಸ್ ಮಾಡ್ತಾರೆ. ಮತ್ತೆ ಆವಿಯಾಗಿ ಸಾಕಕ್ಕೆ ಮನೇಲಿ 2-3 ಅನ್ನೋಕ್ಕೆ ಇದರಲ್ಲಿ ಟ್ರೈ ಕಲರ್ ಅಂತ ಬರುತ್ತೆ, 3 ಕಲರ್ ಅನಿಮಲ್ ಬರುತ್ತೆ ಕಲರ್ದು, ಅದನ್ನ ಪೆಟ್ ಪರ್ಪಸ್ ಸಾಕ್ತಾರೆ. ಪರ್ಟಿಕ್ಯುಲರ್ ಆಗಿ ವೈಟ್ ಬಂದು ರಿಸರ್ಚ್ ಪರ್ಪಸ್ಗೆ ಹೋಗುತ್ತೆ. ಸರ್, ಇದು ನೀವು ಸಾಕ್ತಿರೋದು ವೈಟ್ ಕಲರ್ ತಳಿ ಅಲ್ವಾ? ಈ ತಳಿ ಹೆಸರು ಏನು ಸರ್? ಇದು ಡುಕನಿ ಹಾರ್ಟ್ಲಿ ಅಂತ ಹೇಳ್ತಾರೆ ಇದನ್ನ. ಇದು ಪರ್ಟಿಕ್ಯುಲರ್ ರೆಡ್ ಐ ಮತ್ತೆ ಪಿಂಕ್ ಕಿವಿ ಬರುತ್ತೆ. ಅದು ರಿಸರ್ಚ್ ಪರ್ಪಸ್ಗೋಸ್ಕರನೇ ಸಾಕ್ತಾರೆ. ಸರ್, ರಿಸರ್ಚ್ ಅಂತಂದ್ರೆ ಇವಾಗ ಯಾವ ತರ ಸರ್? ಇವಾಗ ಫಾರ್ ಎಕ್ಸಾಂಪಲ್, ಇವಾಗ ಈ ಗಿನಿ ಪಿಗ್ನ ಸಾಕಿದಾದ್ಮೇಲೆ ರಿಸರ್ಚ್ ಕೊಡ್ತೀರಾ. ಆ ರಿಸರ್ಚ್ ಮಾಡ್ಬಿಟ್ಟು ಅವ್ರು ಏನ್ ಮಾಡ್ತಾರೆ ಸರ್ ಇದನ್ನ? ಫಸ್ಟ್ ಯಾರೋ ಒಂದು ರೋಗ ಇರುತ್ತೆ ಅಂತ ಅನ್ಕೊಳ್ಳಿ. ಆ ರೋಗಕ್ಕೆ ಒಂದು ಮೆಡಿಸಿನ್ ಕಂಡುಹಿಡಬೇಕಂದ್ರೆ ಒಂದು ಮೆಡಿಸಿನ್ ಕಂಡುಹಿಡ್ತಾರೆ. ಅದನ್ನ ಫಸ್ಟ್ ಈ ಅನಿಮಲ್ ಮೇಲೆ ಅಥವಾ ಇತರೆ ಅನಿಮಲ್ಗಳು ಬರುತ್ತೆ,
ರ್ಯಾಬಿಟ್ ಬರುತ್ತೆ, ಬೇರೆ ಬೇರೆ ಅನಿಮಲ್ಗಳು ಬರುತ್ತೆ, ಅದ್ರ ಮೇಲೆ ರಿಸರ್ಚ್ ಮಾಡ್ತಾರೆ. ಮೈನ್ ಜಾಸ್ತಿ ಇವಾಗ ಇದಕ್ಕೆ ಯೂಸ್ ಮಾಡ್ತಾರೆ. ಇದ್ರ ಮೇಲೆ ಪ್ರಯೋಗ ಮಾಡಿ 1 ತಿಂಗಳು ಅಥವಾ 15 ದಿನ ಅವ್ರದ್ದು ಒಂದು ಪೀರಿಯಡ್ ಇರುತ್ತೆ, ಆ ಪೀರಿಯಡ್ ಗಂಟ ಅದ್ರ ಮೇಲೆ ಸ್ಟಡಿ ಮಾಡಿ ಅದು ಸಕ್ಸಸ್ ಆದಾಗ ಈ ಅನಿಮಲ್ನ ಮತ್ತೆ ಅದನ್ನ ಕ್ಲೋಸ್ ಅಂದ್ರೆ ಸಾಯ್ಸಾಕ್ತಾರೆ, ಅಂದ್ರೆ ಏನ್ ಮಾಡ್ತಾರೆ, ಕ್ಲಿಯರ್ ಮಾಡ್ಬಿಡ್ತಾರೆ ಅದನ್ನ, ಮತ್ತೆ ಅದನ್ನ ಏನಕ್ಕೆ ಯೂಸ್ ಮಾಡಲ್ಲ. ಸರ್, ಇವಾಗ ನೀವು ಫಸ್ಟ್ ಸ್ಟಾರ್ಟಿಂಗ್ ಮರಿನ ಎಲ್ಲಿಂದ ತಗೊಂಡ್ಬಂದ್ರಿ ಸರ್? ತಮಿಳ್ನಾಡಿಂದ ತಂದಿದೆ. ತಮಿಳ್ನಾಡಿಂದ ತಂದು ಇವಾಗ ನಾನೇ ಅದನ್ನು ಜಾಸ್ತಿ ಮಾಡ್ಕೊಂಡಿದ್ದೀನಿ. ಸರ್, ಇವಾಗ ಒಂದು ಯಾವುದೇ ಆಗಲಿ, ಇವಾಗ ಫಾರ್ ಎಕ್ಸಾಂಪಲ್ ಹೇಳ್ಬೇಕಂತಂದ್ರೆ ಬೇರೆ ಕುರಿ ಮತ್ತು ಮೇಕೆ ಸಾಕಾಣಿಕೆ ಆಗ್ಬೋದು, ಯಾವುದೋ ಒಂದು ಸಾಕಾಣಿಕೆ ಒಂದು ಪ್ರಾಣಿನ ಒಂದ್ ಕಡೆಯಿಂದ ಇನ್ನೊಂದು ಕಡೆ ವರ್ಗಾವಣೆ ಮಾಡಿದಾಗ ಅದಕ್ಕೊಂದು ಕೆಲವೊಂದು ಇನ್ಫೆಕ್ಷನ್ಸ್ ಆಗಿರುತ್ತೆ. ಸೊ ಅದನ್ನ ನಿವಾರಣೆ ಮಾಡ್ಬೇಕಂತಂದ್ರೆ ನಮ್ಮ ಹತ್ರ ತಂದ ಕೂಡಲೇ ನಾವು ಯಾವ ತರ ವ್ಯಾಕ್ಸಿನೇಷನ್ ಕೊಡ್ಬೇಕು ಸರ್ ಇದಕ್ಕೆ? ಅದಕ್ಕೆ ಹೈಟೆಕ್ ಅಂತ ಒಂದು ಓರಲ್ ಬರುತ್ತೆ, ಇದಕ್ಕೆ ಯಾವುದು ಇಂಜೆಕ್ಟ್ ಮಾಡಲ್ಲ ನಾವು, ಓರಲ್ ಬರುತ್ತೆ ಹೈಟೆಕ್ ಅಂತ. ಅದನ್ನ ಒಂದು 4 days ನಾವು ಕಂಟಿನ್ಯೂಸ್ ಆಗಿ ಟ್ರೀಟ್ ಮಾಡ್ತೀವಿ. ಅದಾದ್ಮೇಲೆ ನಮ್ಮ ಶೆಡ್ಗೆ ಹಾಕೊಂಡು ಮತ್ತೆ ನಾವೇನು ಐಟಮ್ ಕೊಡ್ತೀವಿ ಅದನ್ನ ಕಂಟಿನ್ಯೂ ಮಾಡ್ತೀವಿ. ಅದ್ರ ಜೊತೆ ಮೆರೆಫ್ಲೆಕ್ಸ್ ಅಂತ ಕೊಡ್ತೀವಿ, ಮತ್ತೆ ವಿಟಮಿನ್ ಸಿ ಪೌಡರ್ ಕೊಡ್ತೀವಿ, ಮತ್ತೆ ಕ್ಯಾಲ್ಸಿಯಂ ಅಂತ ಒಂದು ಸಿರಪ್ ಬರುತ್ತೆ, ಅದನ್ನ ಕಂಟಿನ್ಯೂಸ್ ಡೈಲಿ ಹಾಕ್ತೀವಿ. ಅದ್ರ ಪ್ರೋಸೆಸ್ ನಡೀತಾ ಇರುತ್ತೆ, ರಿಸರ್ಚ್ ಕಳ್ಸೋಗಂಟ ನಡೀತಾ ಇರುತ್ತೆ. ಸರ್, ಇವಾಗ ನಮ್ಮ ಇಂಡಿಯಾದಲ್ಲಿ ನೋಡ್ಕೊಂಡ್ರೆ ಈ ಒಂದು ಎಷ್ಟು ಪರ್ಸೆಂಟೇಜ್ ಆಫ್ ಗಿನಿ ಪಿಗ್ಸ್ನ ಸಾಕ್ತಾ ಇದ್ದಾರೆ? ನಮ್ಮ ಇಂಡಿಯಾದಲ್ಲಿ ಆಲ್ಮೋಸ್ಟ್ ಜಾಸ್ತಿ ಅಂತಂದ್ರೆ ಇವಾಗ ಸದ್ಯ ಕರ್ನಾಟಕ, ಫಸ್ಟ್ ತಮಿಳ್ನಾಡು ಇತ್ತು, ಇವಾಗ ಕರ್ನಾಟಕ ಆಗಿದೆ. ಸೆಕೆಂಡ್ ತಮಿಳ್ನಾಡು ಇದೆ, ಮತ್ತೆ ಕೇರಳ ಇದೆ. ಅದು ಬಿಟ್ರೆ ಆಂಧ್ರ ಆ ಕಡೆ ಈ ಕಡೆ ಸ್ವಲ್ಪ ಇದೆ. ಹೈಯೆಸ್ಟ್ ನಂಬರ್ಸ್ ಅನಿಮಲ್ಸ್ ಆಗ್ತಾ ಇರೋದು ಇವಾಗ ಕರ್ನಾಟಕದ, ಇಂಡಿಯಾದಲ್ಲಿ ಕರ್ನಾಟಕನೇ ಫಸ್ಟ್ ಇದೆ. ಸರ್, ಇವಾಗ ನಮ್ಮ ಒಂದು ಇಂಡಿಯಾ ಲೆವೆಲಲ್ಲಿ ನೋಡಿಕೊಂಡ್ರೆ ರಿಸರ್ಚ್ ಸಲುವಾಗಿ ಈ ಗಿನಿಪಿಗ್ಗೆ ಮಾರ್ಕೆಟಿಂಗ್ ಡಿಮ್ಯಾಂಡ್ ಎಷ್ಟಿದೆ ಸರ್? ಪರ್ ಮಂತ್ ಎಷ್ಟು ಹೋಗುತ್ತೆ? ಪರ್ ಮಂತ್ ನನ್ಗೆ ಗೊತ್ತಿರೋ ಪ್ರಕಾರ ಒಂದು 10,000 ಅನಿಮಲ್ ಬೇಕು ಪರ್ ಮಂತ್. ಇವಾಗ ನಾವು ಆಲ್ರೆಡಿ 4,000 ಅನಿಮಲ್ನ ನಾವು ಸಪ್ಲೈ ಮಾಡ್ತಾ ಇದೀವಿ. ಅದರ್ ಸೋರ್ಸ್ ಇಂದ ಮಿಕ್ಕಿದ ಬ್ಯಾಲೆನ್ಸ್ ಬರ್ತಾ ಇದೆ. ಇನ್ನು ಶಾರ್ಟೇಜ್ ಆಗ್ತಿದೆ, ನಮಗೆ ರಿಕ್ವೈರ್ಮೆಂಟ್ ಇನ್ನೂ ಜಾಸ್ತಿ ಕೇಳ್ತಾ ಇದ್ದಾರೆ, ಬಟ್ ನಮ್ಗೆ ಕೊಡಕ್ ಆಗ್ತಿಲ್ಲ. ಯಾಕೆಂದ್ರೆ ಇಲ್ಲಿ ರೈತರುಗಳಿಗೆ ಕ್ವಾಲಿಟಿ ಕೊಡಕ್ ಬರ್ತಾ ಇಲ್ಲ, ಅದರಿಂದ ಕೊಡಕ್ ಆಗ್ತಿಲ್ಲ. ಬಟ್ ನಡ್ಕೊಂಡು ಹೋಗ್ತಾ ಇದೆ. ನಾನು ಇನ್ನ ಮುಂದೆ ಸ್ಟೆಪ್ ಇನ್ನೂ ತಗೊಂಡು ಇನ್ನೂ ಜಾಸ್ತಿ ಮಾಡ್ಕೊಂಡು ಮಾಡ್ಬೇಕಂತ ಇದ್ದೀನಿ. ಅಕಸ್ಮಾತ್ ಯಾರು ಮಾಡ್ತೀನಿ ಅಂತ ಬಂದವ್ರಿಗೆ ನನ್ನ ಕಡೆಯಿಂದ ಏನಾದ್ರು ಗೈಡೆನ್ಸ್ ತಗೊಂಡು 100% ನಾನು. ಸರಿ, ಒಂದು ಗಿನಿ ಪಿಗ್ನ ಸ್ಟಾರ್ಟ್ ಮಾಡಿರೋರು ಆಲ್ಮೋಸ್ಟ್ ಇವಾಗ ಒಂದು 3-4 ವರ್ಷದ ಕೆಳಗಡೆ ಸ್ಟಾರ್ಟ್ ಮಾಡಿರ್ತಾರೆ. ಅದೇನೋ ಲಾಸ್ ಆಯ್ತು ಅಂತ ಹೇಳ್ಬಿಟ್ಟು ಕ್ಲೋಸ್ ಮಾಡ್ತಾರೆ. ಸೊ ಇದು ಗಿನಿ ಪಿಗ್ ಅಲ್ಲಿ ಲಾಸ್ ಆಗೋದಕ್ಕೆ ಮುಖ್ಯ ಕಾರಣ ಏನಾಗಿರುತ್ತೆ ಸರ್? ಮೇನ್ ಮಾರ್ಕೆಟಿಂಗ್, ಮತ್ತೆ ಮೂರನೇ ವ್ಯಕ್ತಿನ ನಂಬಿ ಮಾಡೋ ಮಾರ್ಕೆಟಿಂಗ್, ಅದೊಂದ್ರಿಂದನೇ ಲಾಸ್ ಆಗುತ್ತೆ. ಅದು ಬಿಟ್ರೆ ಓನ್ ಮಾರ್ಕೆಟಿಂಗ್ ಮಾಡಿಕೊಂಡು ಸ್ವಂತ ಬುದ್ಧಿಯಿಂದ ಯುಟಿಲೈಸ್ ಮಾಡ್ಕೊಂಡು ಹೋದ್ರೆ ಈ ಗಿನಿ ಪಿಗ್ ಅಲ್ಲಿ ಲಾಸ್ ಬರಲ್ಲ. ಎಂತಾನೇ ಆದ್ರೂ ಮಾಡ್ಬೋದು, ಅವರೇಜ್ ಆಗಿ ಒಂದು ಪ್ರಾಫಿಟಬಲ್ ಆಗಿ ಮಾಡ್ಕೊಂಡು ಹೋಗ್ಬೋದು. ಬಟ್ ಒಂದು ಮಾರ್ಕೆಟಿಂಗ್ ಗೊತ್ತಿರಬೇಕು, ಥರ್ಡ್ ಪಾರ್ಟಿ ನಂಬರ್, ಅದೊಂದು ಮಾಡಿದ್ರೆ 100% ಎಂತ ರೈತರು ಸಕ್ಸಸ್ ಆಗ್ತಾರೆ. ಓಕೆ ಸರ್, ಇವಾಗ ತುಂಬಾ ಜನ ಯುವಕರು ಏನ್ ಮಾಡ್ತಾ ಇದ್ದಾರೆ ಅಂತಂದ್ರೆ ಹಳೆ ಜನಗಳು ಏನ್ ನಮ್ಮ ತರ ಬಿಡ್ತಾರೆ ಗೊತ್ತಿಲ್ಲ ಸರ್, ಬಟ್ ಯುವಕರಂತೂ ಇವಾಗ ಫೋಕಸ್ ಮಾಡ್ತಿದ್ದಾರೆ ಅಗ್ರಿಕಲ್ಚರ್ ಅಲ್ಲಿ ಏನಾದ್ರು ಡಿಫ್ರೆಂಟ್ ಆಗಿ ಟ್ರೈ ಮಾಡೋಣ ಅಂತ ಹೇಳಿ ಫೋಕಸ್ ಮಾಡ್ತಾ ಇದ್ದಾರೆ. ಆಕ್ಚುಲಿ ಇದು ಹೇಳ್ಬೇಕಂತಂದ್ರೆ ಒಂದು ಒಳ್ಳೆ ಬೆಳವಣಿಗೆ ಇದು. ಇವಾಗ ಯಾರಾದ್ರೂ ನಮ್ಮ ಯುವಕರು ಈ ಗಿನಿ ಪಿಗ್ ಫಾರ್ಮ್ ಸ್ಟಾರ್ಟ್ ಮಾಡೋಣ ಅಂತ ನಿಮ್ಮ ಹತ್ರ ಏನಾದ್ರು ಗೈಡ್ಲೈನ್ಸ್ ತಗೋಬೇಕು ಅಂತ ಹೇಳಿ ಅವ್ರಿಗೆ ನಿಮ್ಮ ಹತ್ರ ನಿಮಗೆ ಕಾಂಟ್ಯಾಕ್ಟ್ ಮಾಡಿದ್ರೆ ನೀವು ಅವ್ರಿಗೆ ಯಾವ ತರ ಗೈಡ್ಲೈನ್ಸ್ ಕೊಡ್ತೀರಾ ಸರ್? ಫಸ್ಟ್ ನಾನು ಅವ್ರಿಗೆ ನಿಮ್ಗೆ ಇಂಟ್ರೆಸ್ಟ್ ಇದೆಯಾ ಇದರಲ್ಲಿ ಒಂದು, ಸೆಕೆಂಡ್ ನೀವು ಮಾಡಿದ್ರಿ ಅಂತ ಅಂದಾಗ ನಿಮ್ಗೆ ಮಾರ್ಕೆಟಿಂಗ್ ಸಿಗ್ಲಿಲ್ಲ ಅಂದ್ರೆ ನೀವು ಯಾವ ತರ ಮಾರ್ಕೆಟ್ ನ ಅಪ್ರೋಚ್ ಮಾಡ್ಕೊಂಡು ಹೋಗ್ತೀರಾ, ಅಥವಾ ನೀವು ಹೆಂಗ್ ಹುಡುಕ್ತಾ ಇದು ಮಾಡ್ತೀರಾ, ಬಿಸ್ನೆಸ್ ಮಾಡ್ತೀರಾ ಅನ್ನೋದನ್ನ ಫಸ್ಟ್ ಕೇಳ್ತೀನಿ. ಇಲ್ಲ ನಮ್ಗೆ ಏನೋ ಐಡಿಯಾ ಇಲ್ಲ ಅಂತ ಅಂದಾಗ ಕ್ವಾಲಿಟಿ ವೈಸ್ ಅನಿಮಲ್ಸ್ ಲ್ಯಾಬ್ ಏನು ಕೊಡಬೇಕು ಆ ತರ ಅನಿಮಲ್ ನ ಸಾಕಿ ನೀವು ಕೊಡ್ತೀನಿ ಅಂತಂದ್ರೆ ನಾನು ಬೈಬ್ಯಾಕ್ ಮಾಡ್ತೀನಿ, ಗ್ಯಾರಂಟಿ ಕೊಡ್ತೀನಿ. ಬಟ್ ಕಂಟಿನ್ಯೂ ಮಾಡಬಹುದು, ತೊಂದರೆ ಇಲ್ಲ. ಬಟ್ ಕ್ವಾಲಿಟಿ ಇರಬೇಕು. ವಿತೌಟ್ ಕ್ವಾಲಿಟಿ ಕೊಟ್ಟು ತಗೋತಾರೆ ಅಂತ ಮಾಡಿದ್ರೆ ಅವರು ಗ್ಯಾರಂಟಿ ಮಾರ್ಕೆಟ್ ಅಲ್ಲಿ ಇರೋಕ್ಕಾಗಲ್ಲ. ನೀಟಾಗಿ ನೋಡಿ ಮಾಡಿದ್ರೆ 100% ಮಾಡ್ಬೋದು, ನಾನು ಗೈಡ್ ಮಾಡ್ತೀನಿ, ತೊಂದರೆ ಇಲ್ಲ. ಹೌದು. ಇವಾಗ ಗಿನಿಪಿಗ್ ಫಾರ್ಮಿಂಗ್ ಸ್ಟಾರ್ಟ್ ಮಾಡ್ಬೇಕಂತ ಹೇಳಿ ಸ್ಟಾರ್ಟ್ ಮಾಡಿದ್ರೆ ಅವ್ರಿಗೆ ನೀವು ಒಂದು 7 ವರ್ಷ ಆಯ್ತು ಸರ್ ಸ್ಟಾರ್ಟ್ ಮಾಡಿ. ನಿಮ್ಗೊಂದು ಅನುಭವ ಇರುತ್ತೆ, ಇದನ್ನ ಯಾವ ತರ ಬೆಳೆಸಬೇಕು, ಮತ್ತೆ ಯಾವ ತರ ವ್ಯಾಕ್ಸಿನೇಷನ್ ಕೊಡ್ಬೇಕು, ಯಾವ ತರ ಕೇರಿಂಗ್ ಮಾಡ್ಬೇಕಂತೇಳಿ ಒಂದು ಅನುಭವ ಇರುತ್ತೆ. ಇವಾಗ ಹೊಸದಾಗಿ ಯಾರು ಸ್ಟಾರ್ಟ್ ಮಾಡ್ಬೇಕಂತಂದ್ರೆ ಅಷ್ಟೊಂದು ಅನುಭವ ಇರಲ್ಲ. ಅಂದ್ರೆ ಇದು ಆಕ್ಚುಲಿ ಹೇಳ್ಬೇಕಂದ್ರೆ ತುಂಬಾ ಸೆನ್ಸಿಟಿವ್ ಅಂತ ಹೇಳಿ ಸ್ವಲ್ಪ ಏನಾದ್ರು ಹೆಚ್ಚು ಕಮ್ಮಿ ಆದ್ರೂ ಸಾಯೋ ಚಾನ್ಸಸ್ ಜಾಸ್ತಿ ಇರುತ್ತೆ. ಸೊ ಆ ತರ ಇದ್ದಾಗ ಇದನ್ನ ಯಾವ ತರ ಮ್ಯಾನೇಜ್ ಮಾಡ್ಬೇಕು? ಯಾರಾದ್ರೂ ಹೊಸದಾಗಿ ಸ್ಟಾರ್ಟ್ ಮಾಡೋರಿಗೆ ಏನ್ ಹೇಳ್ತಾರೆ ಸರ್? ಯಾವ ತರ ಇವ್ರನ್ನ ಕೇರ್ ಮಾಡ್ಬೇಕು? ಫಸ್ಟ್ ಅವರು ಏನು ಮಾಡ್ಬೇಕಂತ ಬರ್ತಾರೆ, ಮೊದಲು ಅನಿಮಲ್ ಸೆಲೆಕ್ಷನ್ ಕರೆಕ್ಟ್ ಆಗಿರ್ಬೇಕು. ಯಾವ ಅನಿಮಲ್ ತಗೊಂಡಾಗ ನಾನು ಯಾವ ಬಾಡಿ ವೇಟ್ ಅನಿಮಲ್ ತಗೊಂಡಾಗ ನಾನು
ತೊಗೊಂಡೋಗ್ತಾ ಇದ್ದೀನಿ ಬ್ರೀಡಿಂಗಿಗೆ ಅನ್ನೋದು ಇರಬೇಕು. ಇವಾಗ ಹೊರಗಡೆ ಎಲ್ಲೋ ಅಂತ ಹೋಗ್ತಾರೆ ಅಂತಂದ್ರೆ 150-200 ಗ್ರಾಮ್ ಎಲ್ಲ ಕೊಡ್ತಾರೆ. ಅದೆಲ್ಲ ಬಾಡಿ ವೇಟ್ ತೊಗೊಂಡ್ರೆ 100% ಸಕ್ಸಸ್ ಆಗಲ್ಲ. ಮ್ಯಾಕ್ಸಿಮಮ್ ಅಂದ್ರೆ ಒಂದು 350-400 ಗ್ರಾಮ್ ಇರೋಂಥ ಅನಿಮಲ್ನ ಅವರು ಬ್ರೀಡಿಂಗ್ ಹಾಕೊಂಡ್ರೆ ಬ್ರೀಡಿಂಗ್ ಅಲ್ಲಿ ಸಕ್ಸಸ್ ಆಗ್ತಾರೆ, ಇಲ್ಲಾಂದ್ರೆ ಹಾಳಾಗ್ತಾರೆ. ಯಾಕಂದ್ರೆ ನಾನು ಅದು ಎಕ್ಸ್ಪೀರಿಯನ್ಸ್ ಮಾಡಿದ್ದೀನಿ ಆಲ್ರೆಡಿ. ನನಗೂ ಅದೇ ತರ ಆಯಿತು. 150 ಗ್ರಾಮ್ 200 ಗ್ರಾಮ್ ತಂದು ಒನ್ ಡೇನಲ್ಲಿ 60 ಮರಿ ಸತ್ತೋಗಿರೋದ್ರಿಂದ ಆ ಎಕ್ಸ್ಪೀರಿಯನ್ಸ್ ನಾನು ಶೇರ್ ಮಾಡ್ತಾ ಇದ್ದೀನಿ. ಇವಾಗ ಯಾರೇ ಹೊಸ ಸ್ಟಾರ್ಟ್ ಮಾಡಬೇಕಾದ್ರೂ ಫಸ್ಟ್ 300 ಗ್ರಾಮ್ ಇಂದ ಎಬೋ ಇರುವಂತ ಬಾಡಿ ವೇಟ್ ನ ಸೆಲೆಕ್ಟ್ ಮಾಡಬೇಕು. ಒಂದು ಕ್ವಾಲಿಟಿ ವೈಸ್ ಸೆಲೆಕ್ಟ್ ಮಾಡಬೇಕು, ನೋಡ್ಬೇಕು ಅದು ಪಿಂಕ್ ಇದೆಯಾ, ಕಿವಿ ಮತ್ತೆ ಕಣ್ಣು ರೆಡ್ ಇದೆಯಾ, ಅದೆಲ್ಲ ಸೆಲೆಕ್ಟ್ ಮಾಡ್ಕೋಬೇಕು. ಅದು ಸೆಲೆಕ್ಟ್ ಮಾಡ್ಕೊಂಡು ಹೋದ್ಮೇಲೆ ಫಸ್ಟ್ ಸ್ಟಾರ್ಟಿಂಗ್ ಇಂದ ನಾನು ಬ್ರೀಡಿಂಗ್ ಆಗೋ ಗಂಟನು ಅದು ಅದ್ರ ಜೊತೆಗೆ ಗಂಡನ ಬಿಡೋ ಗಂಟನು ಯಾವ ತರ ಟ್ರೀಟ್ ಮಾಡಬೇಕು ಅನ್ನೋದಕ್ಕೆ ಒಂದು ಚಾರ್ಟ್ ಇರುತ್ತೆ ಮೆಡಿಸಿನ್ ಮಾಡೋದು. ಅದೆಲ್ಲ ಗೊತ್ತಿರಬೇಕು. ಆ ಮೆಡಿಸಿನ್ ಮಾಡ್ತಾ ಹೋದ್ರೆ ಯಾವುದೇ ಕಾರಣಕ್ಕೂ ತೊಂದರೆ ಆಗಲ್ಲ, ನೀಟಾಗಿ ಬ್ರೀಡ್ ಮಾಡ್ಬೋದು. ಸರ್ ನನ್ನ ಒಂದು ಅಬ್ಸರ್ವೇಷನ್ ಪ್ರಕಾರ ಈ ಗಿನಿ ಪಿಗ್ ಸಾಕೋರು ಏನ್ ಹೇಳ್ತಾರೆ ಅಂತಂದ್ರೆ ಮಾಂಸ ಮಾರಾಟ ಮಾಡ್ಬೋದು, ಮಾಂಸ ಮಾರಾಟ ಮಾಡಿ ತಿಂಗಳಿಗೆ ಲಕ್ಷ ಗಳಿಸಬಹುದು, ಆ ಥರ ಎಲ್ಲ ಕೆಲವೊಂದು ಮಾಧ್ಯಮಗಳಲ್ಲಿ ನೋಡಿದ್ದೀನಿ. ದೊಡ್ಡ ಮಾಧ್ಯಮಗಳು ಸರ್ ಅವನು, ಮತ್ತೆ ಚಿಕ್ಕ ಪುಟ್ಟ ಯೂಟ್ಯೂಬ್ ಚಾನಲ್ಗಳೆಲ್ಲ ದೊಡ್ಡ ಮಾಧ್ಯಮಗಳಲ್ಲಿ ಈ ಥರ ಹೇಳ್ತಾ ಇದ್ದಾರೆ. ಇದು ಎಷ್ಟರ ಮಟ್ಟಿಗೆ ಸರಿ ಸರ್ ನಿಮ್ಮ ಪ್ರಕಾರ? ಅದೆಲ್ಲ ಸುಳ್ಳು, ಮಿಸ್ಗೈಡು. ಯಾರೋ ಒಬ್ಬ ಮೋಸ ಮಾಡಬೇಕು ಅನ್ನೋ ಉದ್ದೇಶ ಇಟ್ಕೊಂಡಾಗ ಆ ತರ ಮಾಧ್ಯಮದ ಮುಖಾಂತರ ಸುಳ್ಳು ಹೇಳ್ತಿರ್ತಾರೆ. ಅದು ಬಿಟ್ರೆ ಪರ್ಟಿಕ್ಯುಲರ್ ಆಗಿ ಇದು ಮಾಂಸದ ಉದ್ಯಮ ಮಾಡೋದು ಬಹಳ ಕಷ್ಟ ಇದೆ. ಅದು ಇಂಡಿಯಾದಲ್ಲಿ. ಔಟ್ ಆಫ್ ಕಂಟ್ರಿಲಿ ಇರ್ಬೋದು, ಇಲ್ಲ ಅಂತ ಹೇಳಲ್ಲ. ಇಲ್ಲಿ ಇಂಡಿಯಾದಲ್ಲಿ ಒಂದು ಸ್ವಲ್ಪ ಕಷ್ಟ ಇದೆ. ಬಟ್ ನೋಡ್ಕೊಂಡು ಮಾಡಿದ್ರೆ ಇದನ್ನ ಮಾಂಸಕ್ಕೆ ಯೂಸ್ ಮಾಡಬಹುದು. ಯಾಕೆಂದ್ರೆ ರ್ಯಾಬಿಟ್ ತರನೇ ಇದು ಒಂದು ಸಸ್ಯಾಹಾರಿ ಆಗಿರೋದ್ರಿಂದ ಮಾಂಸಕ್ಕೆ ಯೂಸ್ ಮಾಡಬಹುದು. ಬಟ್ ಕಾಸ್ಟ್ಲಿ ಇರೋದ್ರಿಂದ ಯಾರು ಮಾಂಸಕ್ಕೆ ಯೂಸ್ ಮಾಡಲ್ಲ ಅನ್ನೋದು ನನ್ನ ಅನಿಸಿಕೆ. ಇಂಡಿಯಾದಲ್ಲಿ ಕಷ್ಟ ಇದೆ ಮಾಂಸ ಉದ್ಯಮ ಮಾಡೋದು. ಬಟ್ ರಿಸರ್ಚ್ ಪರ್ಪಸ್ ಅಥವಾ ಒಂದು ಅಭ್ಯಾಸ ಹಾಕೊಳ್ಳೋಕೆ ಮಾಡಬಹುದು. ಓಕೆ ಸರ್, ಇವಾಗ ಒಂದು ಮರಿನ ತಗೋಬೇಕಂತಂದ್ರೆ ಎಷ್ಟು ಕಾಸ್ಟ್ ಆಗುತ್ತೆ ಸರ್? ಒಂದು ಪರ್ ಹೆಡ್ ಮಿನಿಮಮ್ ಅಂದ್ರೂ ಎಷ್ಟು ಪ್ರೈಸ್ ಅಲ್ಲಿ ಕೊಡ್ಬೋದು ಸರ್ ಈ ಮರಿನ? ಸರ್ ಇದು ಮುಂಚೆ ನಾವು ಬ್ರೀಡಿಂಗ್ ಪರ್ಪಸ್ ಅಂತ ಅಂದ್ಬಿಟ್ಟು ಹೊರಗಡೆಯಿಂದೆಲ್ಲ ನಾವು ತರ್ತಾ ಇದ್ದಾಗ 7 ವರ್ಷದಿಂದ 800 ರೂಪಾಯಿ ತಗೊಂತಾ ಇದ್ರು. ಅದಾದ್ಮೇಲೆ ಫಸ್ಟ್ ಲಾಕ್ಡೌನ್ ಬಂದಾಗ 1 ವರ್ಷಕ್ಕೆಲ್ಲ ಮಾಡಿದ್ದಾರೆ. ಬಟ್ ಮಾರ್ಕೆಟ್ ಅಲ್ಲಿ ಆ ರೇಟ್ ಇಲ್ಲ. ಇವತ್ತು ಪ್ರೆಸೆಂಟ್ ರೇಟ್ ಬಂದು ತಾಯಿ ಅಂದ್ರೆ ಬ್ರೀಡಿಂಗ್ ಮಾಡೋದೆಲ್ಲೂ 550ರಿಂದ 750 ರೂಪಾಯಿ ಅಂತ ಇದೆ. ಸೆಲೆಕ್ಷನ್ ಮೇಲೆ ಡಿಪೆಂಡ್ ಆಗುತ್ತೆ. ಮತ್ತೆ ಇನ್ನೊಂದು ಈ ಬೈಬ್ಯಾಕ್ ಅಲ್ಲಿ ಏನಾಗುತ್ತೆ, ಒಂದು ಮರಿ 250 ಗ್ರಾಮ್ಸ್ ಬರೋ ಅಂತದನ್ನ 400-450 ಈಗೆಲ್ಲ ಬೈ ಮಾಡ್ತಾ ಇದಾರೆ. ನಾವು ಬೈ ಮಾಡ್ತಾ ಇದೀವಿ. ಮುಂದೆ ನೋಡ್ಬೇಕು ಮಾರ್ಕೆಟಿಂಗ್ ಹೆಂಗ್ ಬೇಕಾಗುತ್ತೆ ಅಂತ. ಇನ್ನ ಹೆಚ್ಚು ಕಡಿಮೆ ಇನ್ನೊಂದು 50-100 ರೂಪಾಯಿ ಜಾಸ್ತಿ ಆಗ್ಬೋದು ಮಾರ್ಕೆಟಿಂಗ್ ಅಂದ್ರೆ ರಿಸರ್ಚ್ ಅನಿಮಲ್ದು. ಬ್ರೀಡಿಂಗ್ ಎಲ್ಲ ಅಷ್ಟೇ 750 ಒಳಗಡೆ ಇರುತ್ತೆ ಆಲ್ಮೋಸ್ಟ್. ಸರ್ ಮುಂಚೆ ನೀವು ಹೇಳಿದ್ರಿ ಈ ಗಿನಿ ಪಿಗ್ ಮಾಂಸ ಮಾರಾಟ ಬೇರೆ ದೇಶಗಳೆಲ್ಲ ಚೆನ್ನಾಗಿ ಆಗ್ತಾ ಇದೆ. ಬಟ್ ನಮ್ಮ ಭಾರತ ದೇಶದಲ್ಲಿ ನೋಡ್ಕೊಂಡ್ರೆ ಜಾಸ್ತಿ ರಿಸರ್ಚ್ ಪರ್ಪಸ್ಗೆ ಇದನ್ನ ಜಾಸ್ತಿ ಯೂಸ್ ಮಾಡ್ತಾರೆ. ಮಾಂಸ ಯಾಕೆ ಸರ್ ಈ ಮಾಂಸ ಯಾಕೆ ಸೇವನೆ ಮಾಡೋಕ್ಕಾಗ್ತಿಲ್ಲ ನಮ್ಮ ಜನಗಳಿಗೆ? ಇದೇನಂತಂದ್ರೆ ಮುದ್ದಾಗಿದೆ, ಯಾರಿಗೂ ಕುಯ್ಯಕ್ ಮನ್ಸು ಬರಲ್ಲ. ರಿಸರ್ಚ್ ಅಲ್ಲಿ ಏನೋ ಇಂಜೆಕ್ಷನ್ ಚುಚ್ಬಿಟ್ಟು ಹಂಗೆ ಸಾಯಿಸ್ಬಿಡ್ತಾರೆ. ಇದು ಕುಯ್ಯಕ್ ಬರಲ್ಲ ಅನ್ನೋದು ಒಂದು ನಾನ್ ತಿಳ್ಕೊಂಡ ಮಟ್ಟಿಗೆ. ಮತ್ತೆ ಇನ್ನೊಂದು ಏನಾಗಿದೆ, ನಮ್ಮ ಇಂಡಿಯಾದಲ್ಲಿ ಇದಕ್ಕೆ ಪರ್ಮಿಷನ್ ಇನ್ನ ಕೊಟ್ಟಿಲ್ವೇನೋ ಅನ್ನೋದು ಒಂದು ನನ್ನ ತಿಳುವಳಿಕೆ ಪ್ರಕಾರ. ಬಟ್ ಇದು ಮುಂದೆ ಪ್ರಯತ್ನ ಮಾಡೋಣ ಅಂತ ಇದ್ದೀವಿ. ಈ ಮೀಟ್ ಪರ್ಪಸ್ಗೆ ಏನಾರ ಪ್ರೋಸೆಸ್ ಮಾಡ್ಬೋದ ಅಂತ ವೆಟರ್ನರಿ ಅವ್ರನ್ನೆಲ್ಲ ಕಾಂಟ್ಯಾಕ್ಟ್ ಮಾಡಿ ಎಲ್ಲ ಪ್ಲಾನ್ ಮಾಡೋಣ ಅಂತ ಇದ್ದೀವಿ. ನೋಡ್ಬೇಕು ಮುಂದೆ ಏನಾಗುತ್ತೆ ಅಂತ ನೋಡ್ಬೇಕು. ಸರಿ. ಇವಾಗ ನಮ್ಮ ಯುವಕರು ನಿಮ್ಮಂಥವ್ರನ್ನ ಡಿಫ್ರೆಂಟ್ ಆಗಿ ಟ್ರೈ ಮಾಡ್ತಿರೋರ್ನ ಇನ್ಸ್ಪಿರೇಷನ್ ಆಗಿ ತಗೊಂಡು ಏನಾದ್ರು ಮಾಡಬೇಕು ಅಂತಂದ್ರೆ, ಫಾರ್ ಎಕ್ಸಾಂಪಲ್ ಅವ್ರು ಈ ಗಿನಿ ಪಿಗ್ ಫಾರ್ಮ್ ಸೆಲೆಕ್ಟ್ ಮಾಡ್ಕೊಂಡ್ರೆ ಅವ್ರಿಗೆ ಎಲ್ಲಿ ಗೈಡ್ಲೈನ್ಸ್ ಸಿಗುತ್ತೆ ಸರ್? ಎಲ್ಲಿ ಪ್ರಾಪರ್ ಟ್ರೈನಿಂಗ್ ಸಿಗುತ್ತೆ ಮತ್ತೆ ಅದು ಯಾವ ತರ ಸಿಗುತ್ತೆ? ಇದ್ರ ಬಗ್ಗೆ ಟ್ರೈನಿಂಗ್ ಹೊರಗಡೆ ಎಲ್ಲೂ ಸಿಗಲ್ಲ. ನಮ್ಮಂತ ರೈತರುಗಳನ್ನೇ ಹುಡುಕ್ಬೇಕಾಗತ್ತೆ. ಅವರು ನಮ್ಮಂತ ರೈತರುಗಳ ಹತ್ರನೇ ತಿಳ್ಕೊಬೇಕಾಗತ್ತೆ. ಒಂದು ಯಾರು ಲಾಂಗ್ ಟೈಮ್ ಇಂದ ಮಾಡ್ತಾ ಇದಾರೆ, ಯಾರು ಜನಗಳಿಗೆ ಮಿಸ್ಗೈಡ್ ಮಾಡ್ದಾನೆ ಮಾಡ್ತಾ ಇದಾರೆ, ಅಂತವ್ರ ಹತ್ರ ಹೋಗಿ ಟ್ರೈನಿಂಗ್ ತಗೊಂಡು ಮಾಡ್ಕೊಂಡ್ರೆ ಒಂದು ಬಿಸ್ನೆಸ್ ತರ ಮಾಡ್ಕೋಬಹುದು. ಅಥವಾ ಒಂದು ಕೃಷಿಲಿ ಇದು ಒಂದು ಅಡಿಷನಲ್ ಆಡ್ ಮಾಡ್ಕೊಂಡು ಮಾಡೋ ತರ ಮಾಡ್ಕೋಬಹುದು. ಅಂತ ಏನಾರ ಇಂಟ್ರೆಸ್ಟ್ ಇರೋರು ಬಂದು ನನಗೆ ಓಕೆ ಅಂತ ಅನ್ಸಿದ್ರೆ, ಅವ್ರು ಪರವಾಗಿಲ್ಲ ಇದರಲ್ಲಿ ಇಂಟ್ರೆಸ್ಟ್ ಆಗಿದ್ದಾರೆ ಅಂತ ಅನ್ಸಿದ್ರೆ, ಸುಮ್ಮನೆ ಕಾಟಾಚಾರಕ್ಕೆ ಬಂದು ಮಾಡೋದಾದ್ರೆ ನಾನು ನಿಜವಾಗ್ಲೂ ಗೈಡ್ ಮಾಡಲ್ಲ. ಅಕಸ್ಮಾತ್ ಇಲ್ಲ ನಾನು ಪರ್ಟಿಕ್ಯುಲರ್ ಈ ಪರ್ಪಸ್ ಬರ್ತಾ ಇದೀನಿ ಸರ್, ನಾನು ಮಾಡಲೇಬೇಕು ಅಂತ ಬಂದ್ರೆ ನನಗೆ ತಿಳಿದಿರೋ ಮಟ್ಟಿಗೆ ನನ್ಗೆ ಎಷ್ಟು ಗೊತ್ತು ಅದನ್ನ ಅವ್ರಿಗೆ ಬೇಕಾದ್ರೆ ಗೈಡ್ ಮಾಡ್ತೀನಿ. ಸರಿ ಸರ್, ಇವಾಗ ಟ್ರೈನಿಂಗ್ ಆಯ್ತು, ಪ್ರಾಪರ್ ಟ್ರೈನಿಂಗ್ ಯಾರೋ ಒಂದು ಟ್ರೈನಿಂಗ್ ಇನ್ಸ್ಟಿಟ್ಯೂಷನ್ ಹತ್ರ ತಗೊಂಡು ಬರ್ತಾರೆ. ಅವರು ಇವಾಗ ಯುವಕರು ಸ್ಟಾರ್ಟ್ ಮಾಡ್ಬೇಕಂದ್ರೆ ಯಾವ ತರ ಸ್ಟಾರ್ಟ್ ಮಾಡ್ತಾರೆ? ಈ ಒಂದು ಗಿನಿ ಪಿಗ್ ನ ಯಾವ ತರ ಸ್ಟಾರ್ಟ್ ಮಾಡಿದ್ರೆ ಅವ್ರು ನೆಕ್ಸ್ಟ್ ಸರ್ವೈವ್ ಆಗ್ತಾರೆ? ಯಾಕಂದ್ರೆ ಇವಾಗ ತುಂಬಾ ಜನ ಸ್ಟಾರ್ಟ್ ಮಾಡ್ತಾರೆ, ಯಾವುದೇ ಆಗಲಿ ಸ್ಟಾರ್ಟ್ ಮಾಡ್ತಾರೆ, ಬಟ್ ಆಮೇಲೆ ಅದು ಏನೋ ಒಂದು ಆಗ್ಬಿಟ್ಟು ಲಾಸ್ ಆಗ್ಬಿಟ್ಟು ಅಲ್ಲಿಗೆ ಡ್ರಾಪ್ ಮಾಡ್ತಾರೆ. ಬಟ್ ಅವರು ನಿರಂತರವಾಗಿ ಇದರಲ್ಲಿ ಸಸ್ಟೈನ್ ಆಗ್ಬೇಕಂತಂದ್ರೆ ಅವ್ರು ಯಾವ ತರ ಪ್ಲಾನ್ ಹಾಕೋಬೇಕು ಸರ್?
ಒಂದು ಇವಾಗ ಯಾರೋ ಒಬ್ಬ ಹೊಸದಾಗಿ ನೋಡಿದಾನೆ ಇದು ಚೆನ್ನಾಗಿದೆ ನಾನು ಮಾಡ್ಬೇಕು ಅಂತ ಬರ್ತಾನಲ್ವಾ, ಆ ನೋಡಿದಾಗ ಏನ್ ಅನ್ಸುತ್ತೆ ಮನ್ಸಿಗೆ ಅದು ಕೊನೆವರೆಗೂ ಇರ್ಬೇಕು. ಅವ್ನು ಎಷ್ಟು ವರ್ಷ ಕಂಟಿನ್ಯೂಸ್ ಮಾಡ್ತಾನೆ ಅಷ್ಟು ವರ್ಷನೂ ಅದು ಅದೇ ತರ ಬರ್ಬೇಕು. ಹೊಸ ನೋಡ್ತಾ ಇದೀನಿ, ಹೊಸ ಮಾಡ್ತಾ ಇದೀನಿ ಅಂತಾನೆ ಬರ್ಬೇಕು. ಅವಾಗ ಮಾತ್ರ ಇದರಲ್ಲಿ ಉಳ್ಕೊಳ್ಳೋ ಸಾಧ್ಯ ಇರುತ್ತೆ. ಇವಾಗೇನೋ ನನಗೆ ಚೆನ್ನಾಗಿ ಲಾಭ ಬರುತ್ತೆ ಇದನ್ನ ಮಾಡ್ಬೋದು ಅಂತ ಮಾಡಿ ನಾನು ಅದ್ರ ಬಗ್ಗೆ ಇಂಟ್ರೆಸ್ಟ್ ಬಿಟ್ಬಿಟ್ಟು ಅದು ಹೆಂಗೋ ನಡ್ಕೊಂಡು ಹೋಗಿ ಬಿಡಿ ಅಂತ ಬಿಟ್ರೆ ಖಂಡಿತ ಸಕ್ಸಸ್ ಆಗೋಕ್ಕಾಗಲ್ಲ. ಇವಾಗ ಸ್ಟಾರ್ಟ್ ಮಾಡಿದಾಗ ಯಾವುದು ನಿಮ್ಗೆ ಇದಿರುತ್ತೆ, ಎನರ್ಜಿ ಇರುತ್ತೆ, ಅದೇ ಎನರ್ಜಿ ಕೊನೆವರೆಗೂ ಇದ್ರೆ 10 ವರ್ಷಗೊಂಡು ಇದ್ರೆ ಅದೇ ಇದರಲ್ಲಿ ನೀವು ಬೆಳವಣಿಗೆ ಆಗ್ತಾ ಹೋಗುತ್ತೆ. ಇಲ್ಲ ಇವತ್ತು ಓಕೆ ನಿಮ್ಗೆ ಚೆನ್ನಾಗಿದೆ, ನನ್ನ ಹತ್ರ ಬಂಡವಾಳದಿಂದ ತಂದು ಬಂಡವಾಳ ಹಾಕ್ಬಿಟ್ಟು ನೀವು ಸ್ಟಾರ್ಟ್ ಮಾಡಿ ನಾಳೆಯಿಂದ ಇದ್ರ ಬಗ್ಗೆ ಇಂಟ್ರೆಸ್ಟ್ ಕೊಟ್ಟಿಲ್ಲ ಅಂದ್ರೆ ಸಕ್ಸಸ್ ಆಗೋಕ್ಕಾಗಲ್ಲ. ಕಂಟಿನ್ಯೂಸ್ ಆಗಿ ನಿಮ್ಗೆ ಕಾಳಜಿ ಇರಲೇಬೇಕು, ಅನಿಮಲ್ ಮೇಲೆ ಪ್ರೀತಿ ಇರಬೇಕು. ಅದು ಪ್ರೀತಿ ಕೊಟ್ಟಷ್ಟು ನಮ್ಗೆ ಇನ್ಕಮ್ ಕೊಡುತ್ತೆ. ಪ್ರೀತಿ ಇರಲೇಬೇಕು ಅನಿಮಲ್ ಮೇಲೆ. ಓಕೆ ಸರ್. ಸೊ ನೋಡಿದ್ರಲ್ವಾ ಸ್ನೇಹಿತರೆ, ಇವಾಗ ನಮ್ಮ ಕೃಷ್ಣಮೂರ್ತಿ ಸರ್ ಅವರು ಈ ಗಿನಿ ಪಿಗ್ ಫಾರ್ಮ್ನ ಸ್ಟಾರ್ಟ್ ಮಾಡಿ ಆಲ್ಮೋಸ್ಟ್ 7 ಇಯರ್ಸ್ ಆಯಿತು. 7 ಇಯರ್ಸ್ ಇಂದ ಅವರು ಡೇ ಒನ್ ಯಾವ ಥರ ಥಾಟ್ ಪ್ರೋಸೆಸ್ ಇತ್ತು ಇವಾಗಲೂ ಅದೇ ಥರ ಥಾಟ್ ಪ್ರೋಸೆಸ್ ಇದೆ ಅವ್ರಿಗೆ. ಅಷ್ಟೇ ಒಂದು ಉತ್ಸಾಹ ಇದೆ ಕೆಲಸ ಮಾಡೋದ್ರಲ್ಲಿ, ಉತ್ಸಾಹ ಮತ್ತೆ ಅವೆಲ್ಲ ತೋರಿಸ್ತಾ ಇದ್ದಾರೆ. ಸೊ ನೀಟಾಗಿ ಮಾಡ್ತಾ ಇದ್ದಾರೆ. ಇಲ್ಲಿವರೆಗೂ ಅವರು ಯಾವುದೇ ಒಂದು ಡ್ರಾಪ್ ಆಗದೆ ತುಂಬಾ ಜನ ಈ ಗಿನಿಪಿಗ್ ಫಾರ್ಮಿಂಗ್ ನ ಸ್ಟಾರ್ಟ್ ಮಾಡಿ ತುಂಬಾ ಜನ ಕ್ಲೋಸ್ ಮಾಡಿದ್ದಾರೆ. ಬಟ್ ಇವರು 7 ಇಯರ್ಸ್ ಇಂದ ಕಂಟಿನ್ಯೂಸ್ ಆಗಿ ಮಾಡ್ತಾ ಇದ್ದಾರೆ. ಮತ್ತೆ ವಿತ್ ಡೆವಲಪ್ಮೆಂಟ್ 1 by 1 ಸ್ಟೆಪ್ ಬೈ ಸ್ಟೆಪ್ ಅಂದ್ರೆ ಡೆವಲಪ್ಮೆಂಟ್. ಫಸ್ಟ್ ಏನ್ ಮಾಡಿದ್ರು ಅಂತಂದ್ರೆ ಒಂದು 100 ಮರಿನ ತಮಿಳುನಾಡಿಂದ ತಂದು ಅವರು ಮತ್ತೆ ಬ್ರೀಡಿಂಗ್ ನ ಸ್ಟಾರ್ಟ್ ಮಾಡಿ ಆ ಮರಿಗಳನ್ನ ಜಾಸ್ತಿ ಮಾಡ್ಕೊಂಡು ಅದಕ್ಕೆ ಮತ್ತೆ ಮಾರ್ಕೆಟಿಂಗ್ ಎಲ್ಲ ಚೆನ್ನಾಗಿ ನೋಡ್ಕೊಂಡು ಇವಾಗ ಅವ್ರು ಏನ್ ಮಾಡ್ತಾ ಇದ್ದಾರೆ ಅಂತಂದ್ರೆ ಒಂದು ಕಂಪನಿನ ಸೃಷ್ಟಿ ಮಾಡ್ತಾ ಇದ್ದಾರೆ. ಈ ಹುಡುಗ ಇದಾನಲ್ವಾ, ಇವನ ಹೆಸರು ಆರ್ಯ ಅಂತ ಹೇಳ್ಬಿಟ್ಟು, ಈ ಹುಡುಗನ ಹೆಸರು ಆರ್ಯ ಬಯೋಲ್ಯಾಬ್ ಪ್ರೈವೇಟ್ ಲಿಮಿಟೆಡ್. ಆರ್ಯ ಬಯೋಲ್ಯಾಬ್ ಪ್ರೈವೇಟ್ ಲಿಮಿಟೆಡ್ ಅಂತ ಹೇಳಿ ಒಂದು ಲ್ಯಾಬ್ ಸ್ಟಾರ್ಟ್ ಮಾಡಿದ್ದಾರೆ. ಸೊ ಇದು ಆಕ್ಚುಲಿ ಇದು ಏನಕ್ಕೆ ಯೂಸ್ ಆಗುತ್ತೆ ಅಂದ್ರೆ ರಿಸರ್ಚ್ ಪರ್ಪಸ್. ಇವಾಗ ಏನ್ ರಿಸರ್ಚ್ ಪರ್ಪಸ್ ಅಂತಂದ್ರೆ ಏನಂದ್ರೆ, ಇವಾಗ ಫಾರ್ ಎಕ್ಸಾಂಪಲ್ ಹೇಳ್ಬೇಕಂದ್ರೆ ನಮಗೆ ಕೊರೋನಾ ಬಂತು. ಕೊರೋನಾ ಬಂದ್ಮೇಲೆ ಆ ಕೊರೋನಾಗೆ ಲಸಿಕೆ ಕಂಡುಹಿಡಬೇಕಲ್ವಾ. ಆ ಲಸಿಕೆ ಕಂಡುಹಿಡಬೇಕಂತಂದ್ರೆ ಫಸ್ಟ್ ಸ್ಟಾರ್ಟಿಂಗ್ ನಮ್ಮ ಮನುಷ್ಯರ ಮೇಲೆ ಡೈರೆಕ್ಟ್ ಆಗಿ ಯಾವುದೇ ಒಂದು ಲಸಿಕೆನ ಪ್ರಯೋಗ ಮಾಡಲ್ಲ. ಸೊ ಈ ತರ ಒಂದು ಪ್ರಾಣಿಗಳ ಮೇಲೆ ಅದನ್ನ ಲಸಿಕೆನ ಪ್ರಯೋಗ ಮಾಡ್ಬಿಟ್ಟು ಅದಾದ್ಮೇಲೆ ಅದು ಓಕೆ ಅಂತ ರಿಸಲ್ಟ್ ಬಂದ್ರೇನೆ ನಮ್ಗೆ ಆ ಲಸಿಕೆ ಪಬ್ಲಿಷ್ ಆಗುತ್ತೆ. ಸೊ ಅದೇ ತರ ಈ ರಿಸರ್ಚ್ಗೆ ಇದು ಯೂಸ್ ಆಗುತ್ತೆ. ಸೊ ಇವರು ಓನ್ ಆಗಿ ಆರ್ಯ ಬಯೋ ಲ್ಯಾಬ್ ಪ್ರೈವೇಟ್ ಲಿಮಿಟೆಡ್ ಅಂತ ಹೇಳಿ ಒಂದು ಲ್ಯಾಬ್ ನ ರೆಡಿ ಮಾಡ್ತಾ ಇದ್ದಾರೆ. ಸೊ ಇದೇ ತರ ಒಂದು ನಿಮ್ಗೆ ಈ ತರ ಒಂದು ಡೆಡಿಕೇಶನ್, ಈ ತರ ಒಂದು ಹಾರ್ಡ್ ವರ್ಕ್ ಮಾಡಕ್ ರೆಡಿ ಇದ್ರೆ ಮಾತ್ರ ನೀವು ಈ ಒಂದು ಗಿನಿ ಪಿಗ್ ಫಾರ್ಮ್ ನ ಸ್ಟಾರ್ಟ್ ಮಾಡಿ ಅಂತ ಹೇಳ್ತಾ, ಸೊ ನಿಮ್ಮೆಲ್ಲರಿಗೂ ಇಲ್ಲಿವರೆಗೂ ನಮ್ಮ ವಿಡಿಯೋನ ನೋಡಿದಕ್ಕೆ ನಿಮ್ಮೆಲ್ಲರಿಗೂ ಧನ್ಯವಾದಗಳು ಹೇಳ್ತಾ ಇದ್ದೀನಿ. ಮತ್ತೆ ನಮ್ಮ ಪ್ರೇಕ್ಷಕರ ಸಲುವಾಗಿ ನೀವು ನೋಡ್ತಿದ್ದೀರಲ್ವಾ, ಸೊ ಇಷ್ಟೊಂದು ಇನ್ಫಾರ್ಮೇಶನ್ ಮತ್ತೆ ಇಷ್ಟೊಂದು ಪೇಷನ್ಸ್ ಇಂದ ನಮ್ಮ ಸಪೋರ್ಟ್ ಮಾಡ್ತಾ ಇದ್ದಾರೆ ಕೃಷ್ಣಮೂರ್ತಿ ಅವರು. ಸೊ ನಿಮ್ ಪರವಾಗಿ ಮತ್ತೆ ನಮ್ಮ ಪರವಾಗಿ ಸರ್ಗೆ ಕೊನೆಯದಾಗಿ ಸರ್ ಧನ್ಯವಾದಗಳು. ನಮಸ್ಕಾರ.